ಆನಂದ ಎಲ್ಲ ಬರ್ತಾ ಇರ್ತಾನೇರಾ. ಈಗ ಯಾವ ಹೊಸದಾಗ ಸಿನಿಮಾ ನೋಡ್ದೆ? ಇದೇನೋ ಬಾಟ್ಲ್ ಕೊಡ್ತಾ ಇದ್ಯಾ? ಜಸ್ಟ್ ಮಾತಲ್ಲಿ ಆನಂದ ಬಂದ ನೋಡು. ಬೇಗ ಹತ್ರ ಅಂಕಲ್ದು ಒಂದು ದೊಡ್ಡ ಲಿಸ್ಟ್ ಇದೆ, ಹೋಗ್ತಾ ತಗೊಂಡೋಗ್ಬೇಕಂತೆ. ಡೇವಿಡ್ ಡಿಸೌಜಾ, ಜಾಸ್ಮಿನ್ ತಂದೆ, ಕೇಕ್ ಡಿಸೈನರ್. ಕೇಕ್ನಷ್ಟೇ ಸ್ವೀಟ್. ಹೆಂಡತಿ ಸತ್ತಿದ್ರು ಅವ್ರನ್ನ ಹೃದಯದಲ್ಲಿ ಜೀವಂತವಾಗಿ ಉಳಿಸ್ಕೊಂಡಿರೋ ಅಪರೂಪದ ವ್ಯಕ್ತಿ. ಸತ್ತಾಗ ಮನುಷ್ಯ ಸಾಯೋದಿಲ್ಲ, ಮರೆತಾಗ್ಲೇ ಸಾಯೋದು ಅನ್ನೋದು ಇವರ ಫಿಲಾಸಫಿ. ಇಷ್ಟಲ್ಲ ಹೇಗಿದೆ ಡಿಸೈನು? ಡಿಸೋಜಾ, ನೀ ಮಾಡಿದ ಡಿಸೈನ್ ಅಂದ್ರೆ ಕೇಳ್ಬೇಕಾ? ನಮ್ಮ ಮಗಳ ಥರಾನೇ ಮುದ್ದಾಗಿದೆ. ಹಂಗೆಲ್ಲ ಹೇಳ್ಬೇಡ, ಆಮೇಲೆ ನಂಗೆ ಆಚೆ ಡೆಲಿವರಿ ಕೊಡೋದಕ್ಕೆ ಮನ್ಸೇ ಆಗೋದಿಲ್ಲ. ಎಷ್ಟು ಪ್ರೀತಿ ಮಗಳ ಕಂಡ್ರೆ, ಯಾವಾಗ ನೋಡು ಮಗಳು ಮಗಳು. ನಿನಗಿಲ್ವಾ ಮಗಳ ಮೇಲೆ ಆಸೆ? ಅವಳು ನೋಡ್ಕೊಂಡೆ ಕಣೆ ನನಗೆ ಬೊಂಬೆ ಮಾಡಿದ್ದು. ನೀವೆಲ್ಲ ಯಾವಾಗ ಬಂದ್ರಿ? ನಾವು ಬಂದು ತುಂಬಾ ಹೊತ್ತಾಗೋಯ್ತು. ನೀವು ಗಾಳಿಯಲ್ಲಿ ನ್ಯೂಸ್ ಓದ್ತಾ ಇದ್ರಲ್ಲ, ಆಗ್ಲೇ ಬಂದ್ವಿ. PG ಕೊನೆಯಲ್ಲಿ ಒಬ್ರು ಒಳ್ಳೆ ಡಾಕ್ಟರ್ ಬಂದವ್ರಂತೆ. ಏನಿವಾಗ? ಏನೂ ಇಲ್ಲ, ನೀವು ಒಬ್ಬರೇ ಮಾತಾಡೋದು ಜಾಸ್ತಿ ಆಗೋಯ್ತು. ಡಾಕ್ಟರ್ ತೋರ್ಸೋದು ಒಳ್ಳೇದು ಅಲ್ವಾ? ಕರೆಕ್ಟ್. ನನ್ನ ಹೆಂಡ್ತಿದ್ರೆ ನಾನ್ ಮಾತಾಡ್ರೆ ನಿಮ್ಗೇನ್ ಪ್ರಾಬ್ಲಮ್ಮು? ಅವ್ರು ತೀರ್ಕೊಂಡು 10 ವರ್ಷ ಆಯ್ತು. ಅದು ನಿಮಗೆ, ನನಗಲ್ಲ. ರಾತ್ರಿ ಆದ್ರೆ ಅವಳು ಕನ್ಸಲ್ಲಿ ಬರ್ತಾಳೆ. ಓಹೋ. ಹಗಲಾದ್ರೆ ನಮ್ಮನೆ ಮೂಲೆಯಲ್ಲಿ ಕಾಣಿಸ್ತಾಳೆ. ಓಹೋ. ಅವಳು ನನಗೆ ಕಾಣಿಸ್ತಿದ್ದ ದಿವಸ ನಾನು ಸತ್ತೋದೆ ಅನ್ಕೊಳ್ರು. ಅಂಕಲ್, ನಿಮ್ ಲವ್ ಸ್ಟೋರಿ ಮುಂದೆ ಯಾವುದೂ ಇಲ್ಲ. ನೀವ್ ಹೇಳಿದನ್ನೆಲ್ಲ ತಂದಿದ್ದೀನಿ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಆಹಾ, ಹೆಂಗಪ್ಪ ಚೆಕ್ ಮಾಡೋದು? ನೀವ್ ಯಾವತ್ ಕಾಡಕ್ ತಗೊಂಡಿದ್ದೀರಾ? ಅಂಗಡಿ ಹೋದ ಚೌಕಾಸಿ ಮಾಡಿ ಕಾಸನೆಲ್ಲ ಉಳಿಸ್ಬಿಟ್ಟು ಎಲ್ಲ ಜೋಗ ಹಾಕೊಂಡ್ಬಿಡ್ತೀರಾ. ರೀ ಸುಮ್ಮನೆ ಅವನು ದುಡ್ಡು ಹೊಡಿಲಿ ಅನ್ನೋದೇ ತಾನೇ ನಿಮ್ಮ ಆಸೆ. ಅಯ್ಯೋ, ಆನಂದ್ ಇರೋದಿಲ್ಲ ಕಣೆ. ನಾನು ಇಷ್ಟೊಂದು ಉತ್ಸಾಹದಿಂದ ಖುಷಿಯಿಂದ ಲವಲವಿಕೆಯಿಂದಿರೋದು. ನೋಡು, ನಾನು ಎಷ್ಟು ಹೆಲ್ದಿ ಆಗಿಲ್ಲ. ಅಯ್ಯೋ ಹುಚ್ಚಿ. ಹಲೋ, ಮತ್ತೆ ಶುರು ಆಗೋಯ್ತಾ ನಿಮ್ ಸೊಗತ? ಅಂಕಲ್, ಈ ಸಲ ಏನು ಕಮ್ಮಿ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಜೊತೆಲಿ ನಾನಿದ್ನಲ್ಲ. ನೀನು ಅಯ್ಯೋ ನಿನ್ನಲ್ಲೇ ಅವ್ನು ನಂಬೋದು ಕಣೋ, ನೀನ್ ನಂಬಕ್ಕಾಗಲ್ಲ. ಹೇಳಿ ಅವ್ನು ಸ್ವಲ್ಪ. ನಾನು ಅವತ್ತಿಂದ ಇವತ್ತಿನವರೆಗೂ ನೋಡ್ತಾ ಇದ್ದೀನಿ. ಇಷ್ಟಾದ್ರೂ ಬೆಳೆದಿದ್ಯಾ ನೀನು? ಹೇಳಿ. ನೀನ್ ಹೆಂಗೋ ನಂಬೋದು? ಅಲ್ಲಿ ನೋಡು ಅವ್ನ ದೇಹನ ಹೆಂಗೆ ತಿಂದ್ಕೊಂಡು ಅಡ್ಡ ಬೆಳೆದ ನೋಡು. ಲೇ ನಿನಗೆ ಕಣ ಹೇಳ್ತಿರೋದು. ಎಲ್ಲಾ ಕೇಕ್ ನ ತಿಂದು ಬ್ಲಾಕ್ ಫಾರೆಸ್ಟ್ ತರ ಆಗ್ಬಿಟ್ಟಿದೆ ನೋಡು. ಆನಂದ, ಅವಳನ್ನ ಕರ್ಕೊಂಡೋಗಿ ಆ ಸಿದ್ದರಾಮಯ್ಯ ಮನೆಗೆ ಬಿಟ್ಬಿಡಪ್ಪ. ಅಯ್ಯೋ, ಇದೆಲ್ಲ ಯಾವಾಗ ಶುರು ಮಾಡ್ಕೊಂಡ್ಬಿಟ್ರಿ? ನಿನ್ ಬುದ್ಧಿ ಮೆಟ್ಟಲ್ ಹೊಡಿಬೇಕಣೋ. ನಾನು ಹೇಳಿದ್ದು ಬಾರ್ಬಿ ಕೇಕು. ಬಾರ್ಬಿ. ಫ್ರೆಂಡ್ಸ್ ಜೊತೆ ಓತ್ಲಾ ಹೊಡ್ಕೊಂಡು ಲೇಟಾಗಿ ಮನೆಗೆ ಹೋಗೋದು. ಮನೆಗ್ ಸೇರ್ಸಲ್ಲ ಅಂತ ಗೊತ್ತಿದ್ರು ಬೆಲ್ ಮಾಡೋದ್ ಬಿಡಲ್ಲ. ಅವ್ರ ಅಪ್ಪನ್ ನೋಡಿದ್ರೆ ಅಯ್ಯೋ ಅನ್ಸುತ್ತಮ್ಮ. ಅವ್ರಿಗೆ ಬಾಗಲ್ ತೆಗಿಯಕ್ ಆಸೆ, ಬಾಗಲ್ ತೆಗಿಬೇಕು ಅಂತ ಹೋಗ್ತಾರೆ. ಅಷ್ಟ್ರಲ್ಲೇ ನೀನ್ ಯಾಕಪ್ಪ ಬಾಗಿಲ್ ತೆಗಿತೀಯಾ? ನೀನ್ ಸುಮ್ಮನೆ ಮಲಿಕೋ, ಅವನ್ ಆಚನೆ ಬಿದ್ದಿರ್ಲಿ. ಅವ್ರ ಅಣ್ಣ ಗರ್ ಅಂತ ಲುಕ್ ಕೊಡ್ತಾನೆ. ಅದನ್ನ ನೋಡಿ ಅವ್ರಪ್ಪ ಅಲ್ಲೇ ಮಲ್ಕೊಂಡ್ಬಿಡ್ತಾರಮ್ಮ ಪಾಪ. ಇವನ್ ತಮ್ಮ ದೊಡ್ಡ ಕುಡ್ಮಿ ತರ, ಬೆಲ್ ಸೌಂಡ್ ಕೇಳಿದ್ರು ಕೇಳ್ದಿರೋ ಒಂಥರ ಇರ್ತಾನೆ. ಇವ್ರೆಲ್ರಿಗಿಂತ ಇವ್ರ ಹೊತ್ತಿಗೆ ಇನ್ನೂ ಸೂಪರು. ಎಲ್ಲ ಗೊತ್ತಿದ್ರು ಏನು ಗೊತ್ತಿಲ್ದಿರೋ ತರ ಮುಸ್ಕ್ ಹಾಕೊಂಡ್ ಮಲ್ಕೊಂಡ್ಬಿಡ್ತಾರೆ. ಸರಿಮ್ಮ, ಲೇಟ್ ಆಯ್ತು, ಬಾಗ್ಲಾಕೊಂಡು ಮಲ್ಕೋಗಮ್ಮ. ಓಕೆ, ಬಾಯ್, ಗುಡ್ ನೈಟ್. ಅಯ್ಯೋ ಡ್ಯಾಡಿ, ಅವನಲ್ಲಿ ಬಂದಿರ್ತಾನೆ. ಒಳಗ್ ಕರ್ದು ನೀನೇ ಬಾಗ್ಲ ಹಾಕು. ಅವನು ಇಲ್ಲಿಗೆ ಬಂದಿರ್ತಾನ? ಡ್ಯಾಡಿ, ಪುಂಗಿ ಉದಕ್ ಶುರು ಮಾಡ್ತಾನೆ, ತಲೆ ಆಡ್ಸು. ಹಲೋ ಅಂಕಲ್, ಸರಿ ಇಲ್ಲ ರೀ ನೀವು, ಸರಿ ಇಲ್ಲ. ಮನೆಗೆ ಹೋಗೋಷ್ಟರಲ್ಲಿ 12 ಗಂಟೆ ಆಗೋಯ್ತು. ನೀನೇ ಹೇಳು ಜಾಸ್ಮಿನ್, ಹೋಗ್ಬೇಡ ಇಲ್ಲೇ ಇರೋ ಅಂತ ಹೇಳಿದ್ರೆ ನಿಮ್ಮ ಅಪ್ಪನಿಗೆ ಏನ್ ಗಂಟು ಹೋಗಿರೋದು? ಹಾಯ್, ಮನೆಗೆ ಹೋದ್ನಾ, ಕಾಲಿಂಗ್ ಬೆಲ್ ಹೊಡಿಯೋಷ್ಟರಲ್ಲಿ ನಮ್ಮಪ್ಪ ಕೆಮ್ಮೋದ್ ಕೇಳಿಸ್ತು. ಪಾಪ ಮೊದ್ಲೇ ಅವ್ರಿಗೆ ನಾಯಿ ಕೆಮ್ಮು, ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಸುಮ್ಮನಾಗ್ಬಿಟ್ಟೆ. ಇನ್ನು ನಮ್ಮ ಅಣ್ಣ ಅವನಿಗೆ ಸ್ವೈನ್ ಫ್ಲೂ. ಭಯಂಕರ ಕೆಮ್ತಿದ್ದ, ಅದಕ್ಕೆ ಎಬ್ಬರಿಸ್ಲಿಲ್ಲ. ನನ್ನ ತಮ್ಮ ಚಿಕ್ಕವನಿಗೆ ಚಿಕನ್ ಗುನ್ಯಾ, ಎದ್ದೊಳಕ್ಕೆ ಆಗ್ತಿರ್ಲಿಲ್ಲ. ವೇಸ್ಟ್ ಬಾಡಿ. ಇನ್ನು ನನ್ನ ಅತ್ತಿಗೆಗೆ ಡೆಂಗ್ಯೂ, ಉಸಿರಾಡೋದೇ ಕಷ್ಟ ಅವಳಿಗೆ.
ಲಭಿಸ್ಲಿಲ್ವಾ? ನಿಜ. ನೋಡಿ ಡ್ಯಾಡಿ, ಎಷ್ಟು ಸುಳ್ಳು ಹೇಳ್ತಾನೆ. ಸ್ವಲ್ಪ ಅಯ್ಯೋ ನೋಡಪ್ಪ, ನಾನೀಗೊಂದು ಜೋಕ್ ಹೇಳ್ತೀನಿ. ನಿಮಗೆ ನಗು ಬರ್ಲಿಲ್ಲ ಅಂದ್ರೂ ನಗಲೇಬೇಕು, ಕಂಪಲ್ಸರಿ. ನಗಲೇ. ಒಳ್ಳೆ ಜೋಕ್. ಒಳ್ಳೇದ? ಸೂಪರ್. ನನ್ನ ಜೋಕ್ ಹೇಳಿಲ್ಲ. ಹೌದಾ? ಹೇಳಿ ಹೇಳಿ ಹೇಳಿ. ಹೆಂಡತಿ ಗಂಡನ್ ಕೇಳ್ತಾಳಂತೆ, ಏನ್ರಿ ನೀವು ಮದ್ವೆಗೆ ಹೊಸ್ತರಲ್ಲಿ ಡಾರ್ಲಿಂಗ್ ನಿನ್ ಫಿಗರ್ ಕೂಲ್ ಡ್ರಿಂಕ್ಸ್ ಬಾಟ್ಲ್ ತರ ಅಂತ ರೊಮ್ಯಾಂಟಿಕ್ ಆಗಿ ಹೇಳ್ತಿದ್ರಿ, ಇವಾಗ ಹೇಳ್ತಾನೆ ಇಲ್ಲ. ಅದಕ್ಕೆ ಗಂಡ ಹೇಳ್ತಾನಂತೆ, ಅಯ್ಯೋ ನನ್ ಚಿನ್ನ, ನನ್ ರನ್ನ, ನನ್ ಬಂಗಾರ, ಯಾವಾಗಲೂ ಕೂಲ್ ಡ್ರಿಂಕ್ಸ್ ಬಾಟ್ಲೆ. ಇವಾಗ್ಲೂ ಅಷ್ಟೇ. ಚೇಂಜ್ ಏನಪ್ಪಾ ಅಂತಂದ್ರೆ ಅವಾಗ ನೀನ್ 250 ml ಆಗಿದೆ, ಇವಾಗ 2 ಲೀಟರ್ಸ್ ಆಗ್ಬಿಟ್ಟಿದ್ಯಾ ಅನ್ನಂತೆ. ಒಳ್ಳೆ ಸ್ನೇಹಿತ ಅಂತ ಪ್ರೂವ್ ಮಾಡ್ಬಿಟ್ಟೆ ಕಣ. ತಿರುವಳ್ಳುವರ್ ಸ್ಟ್ಯಾಚು ಪಕ್ಕದಲ್ಲಿ ನಿಂದು ಒಂದಿಟ್ಬಿಡೋಣ. ತಮಾಷೆ ಮಾಡ್ಬೇಡ. ಚಿನ್ನ ನೀನು ಈ ಬಾಡಿ ಸ್ಟ್ಯಾಚ್ಯೂ ಮಾಡೋದಕ್ಕೆ ಕಾಸ್ಟ್ ಜಾಸ್ತಿ ಆಗುತ್ತೆ. ನೀವೆಲ್ಲ ಒಂದ್ ಫ್ರೆಂಡ್ಸ್ ಏನ್ರ? ನಾನು ಇಮೇಜ್ ಹಾಳು ಮಾಡ್ಬಿಟ್ರಲ್ಲ. ಓಹೋ ಸರ್, ಅಂತದ್ ಏನ್ ಸರ್ ಇಮೇಜ್ ಇರೋದು ನಿಮ್ಗೆ? ಕಾಮಿಡಿಯನ್ನ ವಿಲ್ಲನ್ ಮಾಡ್ಬಿಟ್ರಲ್ಲ. ಓ ಪರವಾಗಿಲ್ಲ ಬಿಡು. ಒಂದು ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ನಾವು ಕೆಟ್ಟವರಾಗೋದ್ರಲ್ಲಿ ತಪ್ಪೇನೂ ಇಲ್ಲ. ಅವತ್ತು ನೀನ್ ಮಾಡಿದ ಆ ಕೆಲಸದಿಂದ ಅಂಕಲ್ ಕುಡಿಯೋದು ಬಿಟ್ರು. ಜಾಸ್ಮಿನ್ ಈಗ ನಗ್ನಗ್ತಾ ಸಂತೋಷವಾಗಿದ್ದಾಳೆ. ಅದೇನೇ ಇರ್ಲಿ ಕಣ, ಜಾಸ್ಮಿನ್ ನನ್ನ ತಪ್ಪು ತಿಳ್ಕೊಂಡ್ಬಿಟ್ಲು ಕಣ. ಈ ನನ್ ಮುಖನ ಹೆಂಗೋ ತೋರಿಸ್ಲಿ ಅವಳಿಗೆ. ಈ ಮುಖ ನಾವು ತೋರಿಸ್ತಾ ಇರೋದೇ ವಾಸಿ ಬಿಡ. ಜಾಸ್ಮಿನ್, ನೀನ್ ಯಾವಾಗ ಬಂದೆ? ನಾನು ಆಗ್ಲೇ ಬಂದೆ. ಹಾಗಾದ್ರೆ ಜಾಸ್ಮಿನ್ಗೆ ನಾನು ಮಾಡೋ ಸ್ಯಾಕ್ರಿಫೈಸ್ ಗೊತ್ತಾಗ್ಬಿಟ್ಟೈತ್ ಕೊಡೋ. ಈಗ ಬತ್ತಾಳ ನೋಡು, ಥ್ಯಾಂಕ್ಸ್ ಹೇಳ್ತಾಳೆ. ಕಾಮಿಡಿಯನ್ನ ವಿಲ್ಲನ್ ಮಾಡಿದ್ರಲ್ಲ, ಈಗ ವಿಲ್ಲನ್ ಹೀರೋ ಆಗೋದು. ಆನಂದ್, ಏಯ್ ಇದೇನೋ ಪಿಟೀಲ್ ನನ್ ಕೈ ಕೊಟ್ಬಿಟ್ಲ. ಆನಂದ್, ನಮ್ಮಪ್ಪ ಕುಡಿಯೋದನ್ನ ಆ ದೇವ್ರ ಕೈಲೂ ಬಿಡ್ಸಕ್ಕಾಗಲ್ಲ ಅನ್ಕೊಂಡಿದ್ದೆ. ನೀನ್ ಬಿಡ್ಸ್ಬಿಟ್ಟೆ. ತುಂಬಾ ಥ್ಯಾಂಕ್ಸ್ ಆನಂದ್, ಥ್ಯಾಂಕ್ಸ್ ಅ ಲಾಟ್. ಅಯ್ಯೋ, ಇವಳನ್ನ ಹೇಗಪ್ಪ ಪ್ರೇಮ್ ಲೋಕದಿಂದ ರಿಲೀಸ್ ಮಾಡೋದು? ಹಲೋ ಹಲೋ. ಸದ್ಯ ಸೇಫ್ ಆಗಿ ಲ್ಯಾಂಡ್ ಆದ. ಮೇಡಮ್, ಹಾ ಇಲ್ಲಿ ಡಾಕ್ಟರ್ ಪವಿತ್ರ ಅವರು. ನಾನೇ. ಏನ್ ವಿಷಯ? ಏನಿಲ್ಲ, ಅರ್ಜೆಂಟ್ ಆಗಿ ಒಂದು ಪೇಷಂಟ್ ನ ಇಲ್ಲೇ. ನಿಮ್ ಪೇಷಂಟ್ ಕತೆ ಹಾಗೆ ಇರ್ಲಿ, ಮೊದ್ಲು ನಮ್ ಪೇಷಂಟ್ ಸರಿ ಮಾಡ್ಕೋಬೇಕಲ್ಲ. ನೀವಿಬ್ರು ಮೇಲ್ ಬನ್ನಿ. ಇವಳು ಡಾಕ್ಟ್ರೇ ತಾನೆ? ಯಾರಿಗ್ ಗೊತ್ತು, ಬೆಳ್ಳಗವಳೆ ಕರೀತಾವಳೆ. ಬನ್ನಿ. ನಿಲ್ಲಿ. ಏನದು, ಇಬ್ಬಿಬ್ರಿದ್ದಾರೆ? ನಾವಿಬ್ರಿದ್ದೀವಲ್ಲ ಅದಕ್ಕೇನೆ. ಇವಳ ಮನ್ಸು ಸ್ಟ್ರಕ್ ಆಗಿದೆ. ನಮ್ಮಿರೋಗು ಹಂಗೆ ಆಗಿದೆ. ಡಿಕ್ಕಿ ಹೊಡೆದ್ರೆ ಸರಿ ಹೋಗುತ್ತೆ. ಮೊದ್ಲು ನೀನ್ ಹೊಡಿ. ನನ್ ಲೈಫ್ ಸ್ಟಕ್ ಆಗೋಯ್ತು ಮೇಡಮ್. ಅಯ್ಯೋ, ಗೇಂಡಾಮರ್ಗ ಆನೆಗೆ ಡಿಕ್ಕಿ ಹೊಡೆದ್ರೆ ಹಿಂಗೆ. ಸೊಳ್ಳೆ ಆನೆಗೆ ಡಿಕ್ಕಿ ಹೊಡೆದ್ರೆ ಹೀಗೇನೆ. ನೀವಿಬ್ರು ವೇಸ್ಟ್. ಒಂದ್ ಹುಡುಗಿ ಮನ್ಸನ್ನ ಓಪನ್ ಮಾಡಕ್ ಆಗ್ಲಿಲ್ಲ. ಮಲ್ಲ, ಡಾಕ್ಟ್ರೆ, ಅವನ್ ಮಲ್ಲ ಅಲ್ಲ, ನಮ್ಮ ಆನಂದ. ಈ ಮಲ್ಲ ನನ್ಗ ಆನಂದ ಕೊಡ್ದೇನೆ ಹೊರಟೋದ. ಅದ್ ಯಾವಾಗ್ಲೂ ಹೋದ್ ಜನ್ಮದಲ್ಲಿ. ಇದ್ಯಾವ್ದೋ ಪುನರ್ಜನ್ಮದ ಕತೆ. ಏ ಮಲ್ಲ, ಅಯ್ಯೋ ಇವನ ಅಲ್ಲ. ನಿಂಗ್ ಗೊತ್ತಿಲ್ಲ, ಇವ್ ನನ್ ಮಲ್ಲ. ಏನಾಯ್ತು ನನ್ ಮಲ್ಲನ್ಗೆ?
ಅವಳಿಗಾಗಿದ್ದೆ ಇವನಿಗೂ ಆಗಿದೆ. ಅಯ್ಯೋ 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 ಅಪ್ಪ. ಏನು ಇದು ಮುಂದಕ್ಕೆ ಕರ್ಕೊಂಡು ಹೋಗ್ತಾಳೆ ಅಂದ್ರೆ ಹಿಂದಕ್ಕೆ ಕರ್ಕೊಂಡು ಹೋಗ್ತಾವಳೆ. ಮಲ್ಲ ಏಯ್. ಆನಂದ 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 ಅಪ್ಪ. ತಗೊಂಬನ್ನಿ. ಸರಿ ಡಾಕ್ಟ್ರೆ. ಇದೇನ್ ಡಾಕ್ಟ್ರೆ ಇದು? ಔಷಧಿ ಬರ್ಕೊಡ್ತೀರಾ ಅಂದ್ರೆ ಪಂಚೆ ಶರ್ಟು ಕಿವಿ ಓಲೆ ಮಫ್ಲರು, ಏನ್ ಡಾಕ್ಟ್ರೆ ಇದು? ಅದು ನನ್ ಮಲ್ಲನ್ ಗೆಟಪ್. ಅದನ್ನ ನೋಡ್ಸಿದ್ರೆ ಸರಿ ಹೋಗ್ತಾರೆ. ಹೋಗ್ ತಗೊಂಬನ್ನಿ. ನಡಿ ಹೋಗೋಣ. ನಡಿ ಹೋಗೋಣ.